ಅದಕ್ಕೆ 2030 ನೀವು ಹೆಚ್ಚು ಕಡಿಮೆ 15 ಕೋಟಿ ಜನಕ್ಕೆ ಉದ್ಯೋಗ ಸೃಷ್ಟಿ ಸಿಗುವಂಗೆ ನೀವು ಸೃಷ್ಟಿ ಮಾಡಬೇಕು ಅಂತೇಳಿ. ಇದು ಸಾಧ್ಯನಾ ಮೋದಿ ಅವರಿಂದ ಅಂತೇಳಿ ಇದು ನಾವು ಮತ್ತೊಂದು ಪ್ರಶ್ನೆ ಮಾಡ್ಬೇಕಾಗಿದೆ ಇವತ್ತು. ಯಾಕಂತಂದರೆ ಯಾವ ರೀತಿ ಇವರು ಉದ್ಯೋಗ ಸೃಷ್ಟಿ ಮಾಡೋರು ಮುಂದಿನ 6 ವರ್ಷದಾಗ ಈ ಒಂದು 15 ಕೋಟಿ ಉದ್ಯೋಗ ಅಂದರೆ 15 ಕೋಟಿದ 6 ವರ್ಷಕ್ಕೆ ಎಷ್ಟು ಅದು ವರ್ಷಕ್ಕೆ 2 ಕೋಟಿಗೂ ಮಿಕ್ಕಿ ಅಂದ್ರೆ 2 ಕೋಟಿಗೂ ಮಿಕ್ಕಿ ಅಂದ್ರೆ ಹೆಚ್ಚು ಕಡಿಮೆ 2.25 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ಅಷ್ಟು ಸಾಧ್ಯ ಅದನ್ನ ಮೋದಿಯವರಿಗೆ ಅಥವಾ ಮೋದಿ ಸರ್ಕಾರಕ್ಕೆ. ಈಗ ಅವ್ರು ತೆಗೆದುಕೊಂಡಂಥ ಒಂದು ನಿರ್ಧಾರಗಳನ್ನ ನೋಡಿದರೆ ಈ ಬಜೆಟ್ನಲ್ಲಿ ಹಿಡ್ಕೊಂಡು ನೋಡಿದರೆ ಈಗ ಆಲ್ರೆಡಿ ಬಜೆಟ್ ಘೋಷಣೆ ಮಾಡಿದ್ದಾರೆ ಅದನ್ನು ಹಿಡ್ಕೊಂಡು ನೋಡಿದರೆ ಇದು ಅಷ್ಟು ಸಾಧ್ಯ ಇಲ್ಲ ಅಂತ. ಈ ಒಂದೇ ವರ್ಷದಲ್ಲಿ 2 ಕೋಟಿಗೂ ಮಿಕ್ಕಿ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇದೆ ನಮ್ಮ ಮೋದಿಜಿ ಅವರಿಗೆ ಅಂತ. ಯಾಕಂದರೆ ಇದಕ್ಕಿಂತ ಹೆಚ್ಚಿಗೆ ಈಗಾಗಲೇ ನಿಮ್ಗೆ ಹೇಳಿದಂಗೆ ಈ ಒಂದು ಈ G20 ದೇಶಗಳಲ್ಲೇ ಈ 20 ದೇಶಗಳಲ್ಲೇ ನಾವು ಭಾಳ ಹಿಂದುಳಿದಿದ್ದೀವಿ ಅನ್ನೋಂಥ ಒಂದು ವಾಸ್ತವ ಸತ್ಯ. ಇದನ್ನು ಮೀರುವುದು ಯಾವಾಗ ಅಂತ ನಾವು ಕೇವಲ ಭ್ರಮೆಗಳೊಳಗಾಗಿ ನಾವು 5 ದಿನ ಶ್ರೀಮಂತದೀವಿ ಹಾಗೆ ಹೀಗೆ ಹೇಳ್ಕೋಬೋದು. ಯಾಕಂದ್ರೆ ಈಗ ನಿಮ್ಗೆ ಹೇಳಿದ್ದು ನಿಮಗೆ ಈಗ ವೈಯಕ್ತಿಕ ಇನ್ಕಮ್ ಬರ್ತದಲ್ಲ ಪರ್ ಕ್ಯಾಪಿಟ ಇನ್ಕಮ್, ಪರ್ ಕ್ಯಾಪಿಟ ಇನ್ಕಮ್ದೊಳಗೆ ನಾವು 136ನೇ ಸ್ಥಾನದಲ್ಲಿದ್ದೀವಿ. ಎಷ್ಟು 136ನೇ ಸ್ಥಾನದಲ್ಲಿ ಇವ್ರು ಹೇಳ್ತಿರ್ಬೋದು ನಾವು 5ನೇ ನಂಬರ್ ಇದ್ದೀವಿ ಜಗತ್ತಿನ ಶ್ರೀಮಂತರು ಅಂತ. ಮತ್ತು ಇನ್ನೊಂದು ಇಲ್ಲೇ ನಮ್ಮಲ್ಲಿ ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ಳೋದು ಹೆಚ್ಚಾಗ್ತದೆ, ರಫ್ತು ಕಡಿಮೆ ಆಗಿರತ್ತದೆ. 20-25% ಏನಪ್ಪ 20% ಮಿನಿಮಮ್ ಅಂದರೂ ಇವತ್ತು ನಾವು ಆಮದು ಹೆಚ್ಚು ಮಾಡ್ಕೊಳ್ತಾ ಇದ್ದೀವಿ. ಅಂದಾಗ ಲಾಭ ಹೆಂಗಾಗ್ತದೆ, ಉದ್ಯೋಗ ಹೆಂಗೆ ಸೃಷ್ಟಿ ಆಗ್ತಾವ್ರಿ? ನಮ್ಮಲ್ಲಿ ಹೊರಗೆ ಹೋಗ್ಬೇಕಲ್ಲ, ಏನಾದರೂ ಏನು ಹೋಗ್ತದೆ ಹೊರಗೆ ಹೋಗೋದಕ್ಕಿಂತ ಹೆಚ್ಚು ನಾವು ತರಿಸೋದು ಹೆಚ್ಚಾಗಿದೆ. ಅಂದಾಗ ನಾವು ಇನ್ನೊಬ್ಬರಿಗೆ ಮಾರ್ಕೆಟ್ ಆಗಿವನ ಬೇರೆದವ್ರಿಗೆ ನಾವು ನಮ್ಮ ವಸ್ತುವನ್ನು ಕಳಿಸ್ತಾ ಇಲ್ಲ. ಇದು ಇದನ್ನು ಸ್ಪಷ್ಟ ಆಗ್ತದೆ. ಹೀಗಾಗಿ ದೇಶ ಅಭಿವೃದ್ಧಿ ಯಾವ ರೀತಿ ಆಗೋದು, ಮುಂದಿನ 6 ವರ್ಷಗಳಲ್ಲಿ ಪ್ರತಿ ವರ್ಷವೂ 2 ಕೋಟಿಗೂ ಮೀರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ನಮ್ಮ ಮೋದಿಯವರಿಗೆ ಮತ್ತು ನಮ್ಮ ನಿರ್ಮಲಾ ಸೀತಾರಾಮನ್ರವ್ರಿಗೆ ಸಾಧ್ಯನಾ? ಇದನ್ನು ಈಗ ಸಲಹೆ ರೂಪದಲ್ಲಿ ಕೊಡಲಿಕ್ಕೆ ಬಂದಿದ್ದಾರೆ ಅಂತ ನಮ್ಮ ಗೀತಾರವರು, ಗೀತಾ ಗೋಪಿನಾಥ್ ಅವರು, ಭಾರತ್ ಮೂಲದವರು, ಅವರು ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಆಗಬೇಕ್ರಿ, ಯಾಕಂದರೆ ನೀವು G20 ಒಳಗೆ ನಾವು ನಡೆಸಿದ್ವಿ ಅನ್ನೋದಷ್ಟೇ ನಾವು ಹೆಮ್ಮೆ ಪಡ್ಕೊಬೇಕು ವಿನಃ ನಮ್ಮಲ್ಲಿ ಬಡತನದ ಬಗ್ಗೆ ನಮ್ಮಲ್ಲಿ ನಿರುದ್ಯೋಗದ ಬಗ್ಗೆ ನಾವೇನೋ ಅಭಿಮಾನ ಪಡ್ಕೊಳ್ಳೋಂಥದ್ದಿಲ್ಲ ಅಂತ. ಯಾಕಂದರೆ 136ನೇ ಸ್ಥಾನದಲ್ಲಿದ್ದೀವಿ ನಾವು ಪರ್ ಕ್ಯಾಪಿಟ ಇನ್ಕಮ್. ನಾವು ಟೋಟಲ್ ಇದರಲ್ಲಿ ನಮ್ಮ ಒಂದು ಏನಪ್ಪ ಅಂದರೆ ಬಜೆಟ್ನ ತೋರಿಸ್ಕೊಂಡಾಗ ಮಾಡಿದ ಲೆಕ್ಕ ತೋರಿಸಿದಾಗ ಈ ಕಾರ್ಪೊರೇಟ್ಗಳಿಂದ ಮೇಲ್ವರ್ಗದವರಿಂದ ಸಾಕಷ್ಟು ದುಡ್ಡು ಇರೋದರಿಂದ ಆ ನೆಲೆಯಲ್ಲಿ ನಾವು 5 ನಂಬರ್ ಇರ್ಬೋದು. ಆದರೆ ವಾಸ್ತವ ಈ ರೀತಿ ಇದೆ ಅಂದ್ರೆ ಈಗ ನಾವು ಇದನ್ನೆಲ್ಲ ಮಾಡಬೇಕಾದ್ರೆ ಇವರು ದಾರಿಗಳೇ ಆಗ್ಬೋದು. ಮತ್ತು ಈಗಂತೂ ನಾವು ಈಗ ಹೆಂಗೆ ಕಾರ್ಪೊರೇಟ್ ಬೆನ್ನತ್ ಬಂದಿದ್ದೀವಿ, ಹಿಂದಿದ್ದಂಥ ನೀತಿಯನ್ನು ತೊಗೊಂಡು ಮುಂದೆ ಹೊಂಟೀವಿ ಅಂತಂದ್ರೆ ಎಂದೂ ಸಾಧ್ಯ ಇಲ್ಲ. 15 ಕೋಟಿ ಉದ್ಯೋಗಗಳು ಮುಂದಿನ 6 ವರ್ಷದಾಗ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂತ ಮುಂದೆ ಹೆಂಗೆ, ಮುಂದೆ ಹೆಂಗೆ ಅಂದ್ರೆ ಹೊಸ ಇದು ಹುಡುಕ್ಬೇಕು. ಈಗ ಯಾವ ಕ್ಷೇತ್ರದಿಂದ ನಮ್ಗೆ ಉದ್ಯೋಗ ಸೃಷ್ಟಿ ಆಗಲಿಕ್ಕೆ ಸಾಧ್ಯ ಇದಾವಪ್ಪ, ನಮಗೆ ನಮ್ಮೆಲ್ಲ ಮಕ್ಕಳು ಸಿಗ್ತಾವೆ ಅನ್ನೋಂಥದ್ದು. ಏ ಸ್ಕಿಲ್ ಇರಬೇಕು, ಸ್ಕಿಲ್ ತಯಾರು ಮಾಡೋರು, ಸ್ಕಿಲ್ ತಯಾರು ಮಾಡಿ ಹೆಸರ ಸ್ಕಿಲ್ ಮಾಡೋರು ನೀವು. ಟೆಕ್ನಾಲಜಿಗಳು, ಟೆಕ್ನಾಲಜಿಗಳಿಗೆ ನಿಮ್ಮ ಎಲ್ಲಿದೆ ಉದ್ಯಮಗಳು ಹೋಗಿ ಸೇರೋದು ಪಾಪ ಮಕ್ಕಳವರೆಲ್ಲ. ಟೆಕ್ನಿಕಲಿ ತಯಾರಾದ ಮಾತು ಅವ್ರಿಗೆ ಉದ್ಯೋಗ ಕೊಡುವಂಥ ಫ್ಯಾಕ್ಟ್ರಿಗಳು ಎಷ್ಟು ಅದಪ್ಪ, ಇಲ್ಲಿ ಎಷ್ಟು ಫ್ಯಾಕ್ಟ್ರಿ ಹುಟ್ಟಾಗ್ತಾ ಇದ್ದೀರಿ, ಸಾರ್ವಜನಿಕ ರಂಗದ ಎಷ್ಟು ಫ್ಯಾಕ್ಟ್ರಿಗಳಲ್ಲೇ ನೀವು ಉದ್ಯೋಗ ಕೊಡ್ತಾ ಇದ್ದೀರಿ, ಇವಕ್ಕೆಲ್ಲ ಉತ್ತರ ಕೊಡ್ಬೇಕಾಗ್ತದಲ್ಲ. ಸಾಧ್ಯ ಇದರ ಎಲ್ಲೆಲ್ಲಿ ಅದು ಏನಾದು ಎಂಥದ್ದು ಹೆಂಗದು ಅಂತೇಳಿ ಹೆಂಗೆ ಸಾಧ್ಯ ಅಂತೇಳಿ ಇದೆಲ್ಲ ಅಸಾಧ್ಯ ಮಾತು. ಅದರಲ್ಲೂ ಕಾರ್ಪೊರೇಟ್ಗಳಿಂದ ಇಷ್ಟೆಲ್ಲ ಉದ್ಯೋಗ ಸೃಷ್ಟಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಹಿಂದಿದ್ದಂಥ ಪಾಲಿಷನ್ ಮುಂದುವರಿಸ್ಕೊಂಡು ಹೋದ್ರೆ ಕೇವಲ ಕಾರ್ಪೊರೇಟ್ ಬೆಳೀತಾರೆ, ಬೆಳೆಸ್ಕೊಂಡು ಈ ದೇಶ ಬಿಟ್ಟು ಮತ್ತೊಂದು ಕಡೆ ಓಡಿ ಹೋಗ್ತಾರೆ. ಯಾಕಂದ್ರೆ ಟ್ಯಾಕ್ಸ್ ಹೆಚ್ಚಾಗ್ತದೆ, ಟ್ಯಾಕ್ಸ್ ಕೊಡಬೇಕಾಗ್ತದೆ. ಈಗೇನು ನಮ್ಮ ಗೌರ್ಮೆಂಟ್ ನಡೆದಿದ್ದು ಟ್ಯಾಕ್ಸ್ ಮೂಲಕ ನಡೆದು ನಮ್ಮದು. ನಮ್ಮಲ್ಲಿ ಉದ್ಯಮಿಗಳಿಲ್ಲ, ಉದ್ಯೋಗಗಳಿಲ್ಲ, ಮಕ್ಕಳು ಉದ್ಯೋಗ ಸಾಧ್ಯ ಇಲ್ಲ. ಇರೋದು ಒಂದು ಕ್ಷೇತ್ರ ಕೃಷಿ. ಕೃಷಿ ಒಳಗಂತೂ ನೀವು ಲಾಸ್ ಮಾಡಿಬಿಟ್ಟಿದ್ದೀರಿ. ಆ ರೈತ ತಾ ಬದುಕೋದು ಕಷ್ಟ ಆಗಿದೆ ಇವತ್ತು. ಅವ್ನು ಮಾರ್ಕೆಟ್ ಕೊಡ್ತಾ ಇಲ್ಲ, ಏನೋ ಬೆಂಬಲ ಬೆಲೆ ಕೊಟ್ಟು ಬೆಂಬಲ ಬೆಲೆ ಕೊಟ್ರಿ, ಆದರೆ ಪಾರಸವ್ರ ಯಾರು ಅದನ್ನು ಊರಿಗೆ ಹೋಗಪ್ಪ ಅಂತ ಹೇಳಿದ್ರು, ನಾವು ಹೋಗಲಿಕ್ಕೆ ಏನು ಮಾಡೋದು ಅದನ್ನು ಅವ್ರು ಕೊಡ್ರಪ್ಪ ಬೆಲೆ ಅಂತ ಹೇಳಿದ್ರಿ, ಹೆಚ್ಚು ಮಾಡಿದ್ರಿ, ಅದನ್ನು ಒಪ್ಪು ಆ ದುಡ್ಡು ಕೊಡೋರು. ಆ ಪ್ರೈವೇಟ್ದವ್ರು ಕೊಡೋದ್ರ ಅಷ್ಟು ದುಡ್ಡನ್ನು. ಹೀಗಾಗಿ ಕೃಷಿ ಕ್ಷೇತ್ರನು ಉದ್ಯೋಗ ಕೊಡೋ ಸ್ಥಿತಿ ಒಳಗಿಲ್ಲ ಇವತ್ತು. ಮುಂದೇನು ಉಳಿದ್ಯಾವುದಪ್ಪ ನಿಮಗೆ, ನೀವು ಹೇಳಿದ್ರೆ ಮನರೇಗಾ ಅಥವಾ ನರೇಗಾ. ನರೇಗಾದಲ್ಲಿ ಇವತ್ತು ಬರೀ ಎಷ್ಟು ಇಟ್ಟಿದ್ರಪ್ಪ, ಒಂದು ವರ್ಷಕ್ಕೆ 86,000 ಕೋಟಿ ಅಂದರೆ ಅಷ್ಟು ಇಟ್ಟಿದ್ರಿ ಕಾಣ್ತದೆ. ಆ 86,000 ಕೋಟಿಯಿಂದ ನೀವು 100 ದಿನ ಕೊಡೋಕ್ಕೆ ಸಾಧ್ಯತೆ ಇಲ್ಲ. ಈ ದೇಶದ ಹಳ್ಳಿ ಜನಕ್ಕೆಲ್ಲ ಉದ್ಯೋಗ, ಮತ್ತು ಇತ್ತೀಚೆಗೆ ನಗರದಲ್ಲಿ ಇರೋರಿಗೆ ಸದನೋ ವಿಸ್ತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಎಷ್ಟು ಮಾಡಿದಿರಿ, ಅವೆಲ್ಲ ಮಾಡಬೇಕಾಗ್ತದೆ. ಆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗನ ವರ್ಷಕ್ಕೆ ಏನಪ್ಪ ಅಂತಂದ್ರೆ 1,00,000 ಕೋಟಿಗೂ ಮೇಲ್ಪಟ್ಟು ದುಡ್ಡು ಕೊಡ್ತಿರೋರು 100 ದಿನದ ಕೆಲಸಕ್ಕಾಗಿ.
ಈಗ ನೀವು ಮಿನಿಮಮ್ ಒಂದು 2 ಲಕ್ಷ ಕೋಟಿ ರೂಪಾಯಿ ಇಡಬೇಕು ಅವ್ರಿಗೆ. ಇಲ್ಲ ಇಲ್ಲ 2 ಲಕ್ಷ ಆಗ್ತಿಲ್ಲ, ಇಡುವುದೂ ಇಲ್ಲ. ಇವತ್ತು ಈಗಾಗಲೇ 50,000 ಕೋಟಿ ರೂಪಾಯಿಗಳನ್ನು ಇಲ್ಲಿಯೇ ಇನ್ಫ್ರಾಸ್ಟ್ರಕ್ಚರ್ ಸಲುವಾಗಿ ನೀವು ದುಡ್ಡು ಇನ್ವೆಸ್ಟ್ ಮಾಡಿದಿರಿ, ಈಗ ಕೊಟ್ಟರೆ ಈಗ ಹಂಗೆ ನಾವು ಕೊಟ್ಟಿದ್ದೀರಿ ಮತ್ತು ಬೇರೆ ಇಲ್ಲ ಕೃಷಿ.